ಪ್ರಕೃತಿ ಒಂಥರ ವಿಚಿತ್ರ ಅಲ್ವಾ ಗೆಳೆಯರೆ. ನೋಡಿ, ನಾವೊಂದು ಮಗುಗೆ ಜನ್ಮ ಕೊಟ್ಟು ಮಗುನ ಸಾಕ್ಬೇಕಂದ್ರೆ ಎಷ್ಟು ಕಷ್ಟಪಡ್ತೀವಿ. ಆದರೆ ಇಲ್ಲಿ ಒಂದು ಪಕ್ಷಿ ನೋಡಿ, ಒಂದು ಗೂಡನ್ನು ನಿರ್ಮಾಣ ಮಾಡಿಕೊಂಡು ತನ್ನ ಪಕ್ಷಿಗಳನ್ನ ಎಷ್ಟು ಜಾಗ್ರತೆಯಿಂದ ನೋಡ್ಕೊಳ್ತಿದೆ. ಎಷ್ಟು ಅದ್ಭುತ ಅಲ್ವಾ ನೋಡಿ. ನಾನು ಇದ್ರ ಜೊತೆಗೆ ಕಾಂಚಿನ ಸೊಪ್ಪು ಸ್ವಲ್ಪ ಕಿತ್ಕೊಂಡಿದ್ದೀನಿ. ನನಗಂತೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಒಂಥರ ಆಶ್ಚರ್ಯ ಅನ್ಸತ್ತೀವೆಲ್ಲ ನೋಡಿ. ನಾನು ಶಬ್ದ ಮಾಡ್ತಿದ್ರೆ ಅದ್ರ ತಾಯಿ ಬಂತಂತೆ ಆಹಾರಕ್ಕಾಗಿ ಬಾಯಿ ತೆಗಿತಿದೆ. ನೀವೇನಾದ್ರೂ ಈ ತರ ನೋಡಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.